ಬಲಗೈ ಮಣಿಕಟ್ಟೆ ಏನಿರುತ್ತೆ ಸೋ ಅದಕ್ಕೆ ಈ ಒಂದು ರಾಕಿಯನ್ನ ಟೈ ಮಾಡ್ತಾಳೆ ಸಹೋದರ ಮತ್ತೆ ಸಹೋದರಿಯ ಪವಿತ್ರ ಹಬ್ಬ ಈ ಒಂದು ರಕ್ಷಾಬಂಧನ ಅಂತಾನೆ ಹೇಳಬಹುದು ಹಿಂದೂ ಧರ್ಮದಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದಂತ ಮಹತ್ವವಿದೆ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವಂತ ಹಬ್ಬಗಳಲ್ಲಿ ರಕ್ಷಾಬಂಧನ ಕೂಡ ಒಂದು ಸದ್ಯ ರಕ್ಷಾಬಂಧನ ಹಬ್ಬ ಇನ್ನೇನು ಸಮೀಪದಲ್ಲಿದೆ ಈಗಾಗಲೇ ನಗರದ ಮಾರುಕಟ್ಟೆಗಳಿಗೆ ರಾಕಿಗಳು ಲಗ್ಗೆ ಇಟ್ಟಿರುವಂತದ್ದು ಸದ್ಯ ನಾನು ಮಲ್ಲೇಶ್ವರಂನ ಟೆಂಪಲ್ ರಸ್ತೆಯ ಬಳಿ ಇದ್ದೀನಿ ದಿವಿಗ ದೃಶ್ಯದಲ್ಲಿ ನೋಡ್ತಾ ಇರಬಹುದು ನಾನು ವಿಜಯ ಜನರಲ್ ಸ್ಟೋರ್ಸ್ ಎನ್ನುವಂತ ಶಾಪ್ ಬಳಿ ಇದ್ದೀನಿ ಇಲ್ಲಿ ಸಾಕಷ್ಟು ವೆರೈಟೀಸ್ ಆಫ್ ರಾಕಿಸ್ ಕೂಡ ಲಭ್ಯವಿದೆ ನೀವು ಗಮನಿಸ್ತಾ ಹೋಗಬಹುದು ಯಾರೆಲ್ಲ ಸ್ಟೋನ್ ವರ್ಕ್ ಅನ್ನು ಇಷ್ಟಪಡ್ತಾರೋ ಸೋ ಅಂತವರಿಗಾಗಿ ಸ್ಟೋನ್ ವರ್ಕ್ ಇರುವಂತ ರಾಕಿಗಳು ಕೂಡ ಇಲ್ಲಿ ಲಭ್ಯವಾಗಿದೆ ಜೊತೆಗೆ ಸಿಂಪಲ್ ವರ್ಕ್ ಗಳನ್ನು ಇಷ್ಟಪಡುವಂತವರಿಗೂ ಕೂಡ ಸಿಂಪಲ್ ಆಗಿರುವಂತ ರಾಕಿಗಳು ಕೂಡ ಲಭ್ಯವಿದೆ ಅಂದ್ರೆ ಗಣೇಶನ ಮುಖವನ್ನ ಇರುವಂತ ರಾಕಿಗಳು ಜೊತೆಗೆ ಸ್ಟೋನ್ ಇರುವಂತ ರಾಕಿಗಳನ್ನು ನೀವು ಇಲ್ಲಿ ಕಾಣಬಹುದಾಗಿದೆ 5 ರೂಪಾಯಿಯಿಂದ ಸುಬಾರು 500 ರೂಪಾಯಿ ವರೆಗಿನ ರಾಕಿಗಳು ಇಲ್ಲಿ ಲಭ್ಯವಿರುವಂತದ್ದು ಅಂದ್ರೆ ಈ ಒಂದು ಏನು ಸಹೋದರ ಮತ್ತೆ ಸಹೋದರಿಯ ಪವಿತ್ರ ಹಬ್ಬ ಈ ಒಂದು ರಕ್ಷಾಬಂಧನ ಅಂತಾನೆ ಹೇಳಬಹುದು ತನ್ನ ಸಹೋದರನ ರಕ್ಷಣೆಗಾಗಿ ಸಹೋದರಿಯು ರಾಕಿಯನ್ನ ಕಟ್ತಾಳೆ ಬಲಗೈಗೆ ಈ ರಾಕಿಯನ್ನ ಕಟ್ಟಿ ಅಣ್ಣ ಚೆನ್ನಾಗಿರಲಿ ಅನ್ನುವಂತ ಹಾರೈಕೆಯನ್ನ ಕೂಡ ಮಾಡ್ತಾಳೆ ಸೋ ಅಂತ ಪ್ರತೀಕವಾದಂತ ಈ ರಕ್ಷಾಬಂಧನ ಇನ್ನೇನು ಕೆಲವೇ ದಿನದಲ್ಲಿ ಇದೆ ಸೋ ಈ ಒಂದು ಹಿನ್ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ವೆರೈಟೀಸ್ ಆಫ್ ರಾಕಿಗಳು ಮಾರುಕಟ್ಟೆಗೆ ಬಂದಿರುವಂತದ್ದು ನೀವು ಗಮನಿಸಬಹುದು ಅಂದ್ರೆ ಕೇವಲ ಏನು ದಾರಕ್ಕೆ ಸ್ಟೋನ್ಸ್ ಇರುವಂತ ರಾಕಿಗಳನ್ನು ಕೆಲವರು ಇಷ್ಟಪಡ್ತಾರೆ ಸೋ ಅಂತವರಿಗಾಗಿ ಆ ರೀತಿಯಾದಂತ ರಾಕಿಗಳು ಇದೆ ಇದರಲ್ಲೂ ಕೂಡ ಡಿಫರೆಂಟ್ ಡಿಫರೆಂಟ್ ಕಲರ್ ಗಳು ಇರುವಂತದ್ದು ಗಮನಿಸಬಹುದು ಒಂದಕ್ಕಿಂತ ಒಂದು ವಿಭಿನ್ನ ಆಗಿದೆ 20 ರೂಪಾಯಿ ಇರಬಹುದು 30 ರೂಪಾಯಿ ಇರಬಹುದು 40 ರೂಪಾಯಿ ಹೀಗೆ ಇದೆ ಅಂದ್ರೆ 5 ರೂಪಾಯಿಯಿಂದ ಇಲ್ಲಿ ರಾಕಿ ಸ್ಟಾರ್ಟ್ ಆಗುತ್ತೆ ಸೋ 500 ರೂಪಾಯಿ ವರೆಗೂ ಇದೆ ಜೊತೆಗೆ ಮಕ್ಕಳಿಗೆ ಏನು ಅಟ್ರಾಕ್ಟ್ ಮಾಡುವಂತ ರಾಕಿಗಳು ಇಲ್ಲಿರುವಂತದ್ದು ಛೋಟಾ ಭೀಮ್ ರಾಕಿಯನ್ನ ಕೂಡ ನೀವು ನೋಡಬಹುದು ಸೋ ಅಂದ್ರೆ ಕೆಲವು ಮಕ್ಕಳಿಗೆ ಇದೆಲ್ಲ ಇಷ್ಟ ಆಗುತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ ಸೋ ತಂಗಿ ಅಥವಾ ಅಕ್ಕ ತಮ್ಮನಿಗೆ ಅಥವಾ ತಂಗಿ ಅಣ್ಣನಿಗೆ ಕಟ್ಟೋದಕ್ಕಾಗಿ ಚಿಕ್ಕ ಚಿಕ್ಕ ಏನು ಮಕ್ಕಳು ಇಷ್ಟಪಡುವಂತ ಛೋಟಾ ಭೀಮ್ ರಾಕಿಗಳಾಗಿರಬಹುದು ಜೊತೆಗೆ ಇನ್ನು ಡಿಫರೆಂಟ್ ಡಿಫರೆಂಟ್ ವೆರೈಟೀಸ್ ಮಕ್ಕಳಿಗೆ ಇಷ್ಟವಾಗುವಂತ ರಾಕಿಗಳನ್ನು ಇಲ್ಲಿ ಕಾಣಬಹುದಾಗಿದೆ ಇಲ್ಲಿ ಸಾಕಷ್ಟು ವೆರೈಟೀಸ್ ಆಫ್ ರಾಕಿಗಳಿದೆ ಸುಮಾರು 200 ಕ್ಕೂ ಅಧಿಕ ವೆರೈಟೀಸ್ ಆಫ್ ರಾಕಿಗಳಿರುವಂತದ್ದು ಅಂದ್ರೆ ಈ ಒಂದು ಹಿಂದೂ ಧರ್ಮದಲ್ಲಿ ರಕ್ಷಾಬಂಧನವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ ತನ್ನ ಅಣ್ಣ ಚೆನ್ನಾಗಿರಲಿ ಅನ್ನುವಂತ ನಿಟ್ಟಿನಲ್ಲಿ ಸಹೋದರಿ ಸಹೋದರನಿಗೆ ರಾಕಿಯನ್ನ ಕಟ್ಟಿ ಏನು ಶುಭವನ್ನ ಹಾರೈಸುತ್ತಾಳೆ ಆ ಒಂದು ಸಂಕೇತ ಈ ರಾಕಿ ಹಬ್ಬ ಈ ಬಾರಿ ಆಗಸ್ಟ್ 30 ರಂದು ರಾಕಿ ಹಬ್ಬ ನಡೆಯತಾ ಇದೆ ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ವೆರೈಟೀಸ್ ಆಫ್ ರಾಕಿಗಳು ಮಾರುಕಟ್ಟೆಗೆ ಬಂದಿರುವಂತದ್ದು ಜೊತೆಗೆ ಈ ಒಂದು ಏನು ರಕ್ಷಾಬಂಧನದ ದಿನ ಸಹೋದರಿ ತನ್ನ ಸಹೋದರನ ಆಯಸ್ಸು ಹೆಚ್ಚಾಗಲಿ ಅನ್ನುವಂತ ಪ್ರಾರ್ಥನೆಯನ್ನ ಕೂಡ ಮಾಡ್ಕೊಳ್ತಾಳೆ ಅಷ್ಟೇ ಅಲ್ಲದೆ ತನ್ನ ಸಹೋದರನಿಗೆ ಸುಖ ಶಾಂತಿ ಸಿಗಲಿ ಎಲ್ಲವೂ ಒಳ್ಳೆಯದಾಗಲಿ ಅನ್ನುವಂತ ಹಾರೈಕೆಯನ್ನ ಕೂಡ ಮಾಡ್ತಾಳೆ ಅಂದ್ರೆ ಸಹೋದರಿ ತನ್ನ ಸಹೋದರನ ಬಲಗೈಗೆ ಬಲಗೈ ಮಣಿಕಟ್ಟೆ ಏನಿರುತ್ತೆ ಸೋ ಅದಕ್ಕೆ ಈ ಒಂದು ರಾಕಿಯನ್ನ ಟೈ ಮಾಡ್ತಾಳೆ ಸೋ ಜುಲೈ ಆಗಸ್ಟ್ 30 ರಂದು ಈ ಒಂದು ರಾಕಿ ಹಬ್ಬ ನಡೆಯುತ್ತೆ ಇನ್ನೇನು ಕೆಲವೇ ದಿನ ಬಾಕಿ ಇರೋದ್ರಿಂದ ಈಗಾಗಲೇ ಸಾಕಷ್ಟು ವೆರೈಟೀಸ್ ಆಫ್ ರಾಕಿಗಳು ಮಾರುಕಟ್ಟೆಗೆ ಬಂದಿದೆ ನಿಮಗೂ ಏನಾದರೂ ಡಿಫರೆಂಟ್ ಡಿಫರೆಂಟ್ ಆಗಿರುವಂತ ರಾಕಿಗಳು ಬೇಕಾಗಿದ್ರೆ ಮಲ್ಲೇಶ್ವರಂನ ಟೆಂಪಲ್ ರಸ್ತೆಯ ಈ ಶಾಪ್ಗೆ ಭೇಟಿ ನೀಡಬಹುದು ಯಾಕಂದ್ರೆ ಇಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ ಮತ್ತೆ ನಿಮಗೆ ಎಷ್ಟು ಅಮೌಂಟ್ ಇನ್ ರಾಕಿ ಬೇಕೋ ಅಷ್ಟು ಅಮೌಂಟ್ ವರೆಗೂ ಇದೆ ಕೇವಲ 5 ರೂಪಾಯಿಂದ 500 ರೂಪಾಯಿ ವರೆಗೂ ಇದೆ ಸೋ ನೀವು ಕೂಡ ನಿಮ್ಮ ಅಣ್ಣನಿಗೆ ಅಥವಾ ಸಹೋದರನಿಗೆ ರಾಕಿಯನ್ನ ಕಟ್ಟಬೇಕು ಚೆನ್ನಾಗಿರುವಂತ ರಾಕಿಯನ್ನ ಕಟ್ಟಬೇಕು ಅಂದ್ರೆ ಈ ಒಂದು ಶಾಪ್ಗೆ ಭೇಟಿ ನೀಡಬಹುದು ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಹೋದರ ಇರುವಂತ ಸಹೋದರಿಗೆ ಇದು ಪ್ರಮುಖವಾದಂತ ಹಬ್ಬ ಆಗಿದೆ ಈ ನಿಟ್ಟಿನಲ್ಲಿ ಈ ಶಾಪ್ಗೆ ಬಂದು ನೀವು ರಾಕಿಯನ್ನ ಪರ್ಚೇಸ್ ಮಾಡಿ ವಿಡಿಯೋ ಜರ್ನಲಿಸ್ಟ್ ದಾನು ಜೊತೆ ವೀಣಾ ಸಿದ್ದಾಪುರ್ ಕರ್ನಾಟಕ ಟಿವಿ ಬೆಂಗಳೂರು